ರಂಗೇಗೌಡರು ಗೌಡ್ರೆ ನಮ್ಮ ಮನೆಗೆ ಬಂದ ಕಾರಣ ಹಾಗೆ ಸುಮ್ಮನೆ ಹೊರಟಿದ್ದೆ ನಿನ್ನ ನೋಡ ಕೆಲಸತ್ತು ಬಂದೆ ಕುಡಿಯಲು ಸ್ವಲ್ಪ ನೀರು ಕೊಡುವೆಯಾ ಪಾರ್ವತಿ ಗೌಡ್ರೆ ಈಗಲೇ ಒಳಗಡೆ ಹೋಗಿ ನೀರು ತೆಗೆದುಕೊಂಡು ಬರ್ತೇನೆ ಕೂತು ಗೌಡ್ರೆ ಬರುತ್ತೇನೆ ಏನು ಇವಳ ಯೌವನದ ಸೌಂದರ್ಯದ ರಾಶಿಯ ಕಡೆ ಇವಳು ನಿಜಕ್ಕೂ ಯೌವನ ತುಂಬಿರುವ ಚಿನ್ನದನೆ ಇದೇ ಸರಿಯಾದ ಸಮಯ ಬೇಕು ಗೌಡ್ರೆ ಬಿಸಿಲಿನ ದಹದಿಂದ ಬಂದಿದ್ದೀರಾ ಈ ನೀರು ಕುಡಿದು ನಿಮ್ಮ ದಹ ತೀರಿಸಿಕೊಳ್ಳಿ ಗೌಡ್ರೆ ತುಂಬಾ ಹಸಿಯಾಗಿದೆ ನೀ ಕೊಟ್ಟ ನೀರು ಪಾರ್ವತಿ ಈ ನೀರಿನಿಂದ ದಾಹ ತೀರಿ ನಿನ್ನ ಮೇಲೆ ಹೆಚ್ಚಾಯ್ತು ಪಾಪ ಗೌಡ ಇವತ್ತು ನಿನ್ನ ಎಡಗೈಯಿಂದ ಎದ್ದು ಬಂದಿ ಅಂತ ಕಾಣುತ್ತ ಈ ಸುದ್ದಿ ಏನಾದ್ರೂ ನನ್ನ ಮೈದುನ ಶ್ರೀರಾಮ್ಗೆ ಗೊತ್ತಾಗೋ ಮೊದಲು ಹೊರಟೋಗೋ ನನ್ನ ಮನೆಯಿಂದ
ಹೊರಟು ಹೋಗಲು ಬಂದಿಲ್ಲ ಪಾರ್ವತಿ. ನಿನ್ನ ಸೀರೆಸೆಲ್ಲ ಬಂದಿದ್ದಾನೆ. ರಾವಣ ತರ ನಿನ್ನ ಯಾಗರ ಮೇಲೆ ಒತ್ತೊಯ್ಯಲು ಬಂದಿದ್ದಾನೆ ಪಾರ್ವತಿ, ಒತ್ತೊಯ್ಯಲು ಬಂದಿದ್ದೇನೆ. ಗೌಡ, ದ್ರೌಪದಿಯ ಸೀರೆ ತೆಗೆದ ದುಶ್ಯಾಸನ ಈ ಮನೆ ಕೈಯಲ್ಲಿ ಸತ್ತು ಹೋದ. ಸೀತಾ ಮಾತನ ಅಪಹರಿಸಿದ ರಾವಣ ರಾಮನ ಕೈಯಲ್ಲಿ ಸತ್ತು ಹೋದ. ಇನ್ನು ನೀನೇ ಒಲಕೋ ಗೌಡ. ದೊಡ್ಡ ಕಾಲೇಜು ಕೈವಲೇನೆ ಕಾಲೇಜ್ ಕನ್ಯಾಮಣಿಗಳನ್ನೇ ಬಿಟ್ಟಿಲ್ಲ. ಎಲ್ಲ ಪತಿರತಿ ಅಂತ ಓದು ಕೊಡುವ ಪಡ್ಡೆ ಹೊಡಿಯ ಪಾರ್ವತಿ, ನಿಂದು ಬಿಡ್ತೇನಾ? ಗೌಡ, ಬಂದ ದಾರಿಗೆ ಸುಂಕ ಇಲ್ಲ ಅಂತ ಮೊದಲು ದಾಟು, ನನ್ನ ಮನೆ ಹೊಸಲು ದಾಟು. ಬೇಟೆ ನಾಟಿ ಯಾರಿಲ್ಲ ಕಡೆ ನಿನ್ನ ಯೌವನಕ್ಕೆ ಸರಿಸಾಟಿ. ಮೊತ್ತು ಕೊಟ್ಟು ಹೊತ್ತು ಬರೆಸಿ ಹೊತ್ತು ಕಾಮದ ಮೀಟೆ. ಗೌಡ, ಗಂಡನೇ ದೇವರಂತ ಪೂಜಿಸುವ ಗರತಿ ಗಂಗವಕನ ನಾನು. ನೋಡು, ನನ್ನ ಪ್ರಾಣ ಬೇಕಾದ್ರೂ ಬಿಡ್ತೇನೆ ಹೊರತು ನಿನಗೆ ಶೀಲ ಮಾತ್ರ ಕೊಡುದಿಲ್ಲ. ದೇವರಂತ ಗಂಡನಿದ್ದರು ಮನೆಯ ಆಸೆಗೆ ಮತ್ತೊಬ್ಬನ ಮೆಂಡನ ಜೊತೆ ಮಲಗುವ ಬಂಡರಂಡರಷ್ಟಿನ ಈ ಯಾವ ಸಮಾಜದಲ್ಲಿ. ಕಾಲೇಜು ಕಲಿ ಹೊತ್ತಿನಲ್ಲಿ ಕಾಲೇಜು ಆಯ್ತಂತ ಹೇಳಿ ನಾಜಿಗೆ ಹೋಗಿ ಮೋಸ ಮಾಡಿ ನಾನೇ ಭದ್ರತೆ ಎಂದು ಬಾಜು ಕೊಡುವ ಬಟ್ಟೆ ಹುಡುಗಿಯರಷ್ಟಿನ ಈ ಯಾವ ಸಮಾಜದಲ್ಲಿ. ಗೌಡ, ಹೆಣ್ಣು ಒಲಿದರೆ ನಾರಿ, ಮುಡಿದರೆ ಮಹಾಮಾರಿ. ನೋಡು, ಈ ಸಮಾಜದಲ್ಲಿ ಎಂತೆಂತ ಹೆಣ್ಣು ಆಳು ಹೋಗಿದಾರ ಗೊತ್ತೇನೋ? ಒನ್ಕೆ ಹೋಗುವ ಕಿತ್ತೂರಾಣಿ ಚೆನ್ನಮ್ಮ, ಅವರ ಕೀರ್ತಿ ನಾಡಿನಲ್ಲಿ ಇನ್ನೂ ಉಳಿದಿದೆ. ಜಡೆ ಕಟ್ಟುವ ಎಣ್ಣೆ ನಿನಗೆ ಎಷ್ಟು ಸ್ವಕ್ಕು ಇರಬೇಕಾದರೆ ಹತ್ತು ಹಳ್ಳಿಯ ಕಡೆ ತಟ್ಟು ಗಂಡು ಕಡೆ ಈ ರಂಗೇಗೌಡ ನನಗೆ ಎಷ್ಟು ನೋಡಲು. ಗೌಡ, ನೀನು ಹಠ ಮಾಡೋದು ಸರಿಯಲ್ಲ. ನನ್ನ ಮೈದುನ ಶ್ರೀರಾಮ ಮೊದಲೇ ಕೋಪಿಷ್ಟ. ಅವೇನಾದ್ರೂ ಬಂದು ಅವನ ಕೊಡ್ಲಿ ಪುಟ್ಟ ಪಂಚರಾಮನ ಕೋಟೆಯಿಂದ ನಿನ್ನ ಋಣ ತೆಗೆಯದೆ ಬಿಡೋದಿಲ್ಲ. ಬಲು ಎಚ್ಚರ. ಎಚ್ಚರ ಹೇಳುವ ಹುಚ್ಚ ಎಣ್ಣೆ ಮೆಚ್ಚಿ ಬಂದ ಗೌಡನಿಗೆ ಸ್ವಚ್ಛ ಮನಸ್ಸಿನಿಂದ ನಿಶ್ಚಲವಾಗಿ ಕಾಣುವ ನಿನ್ನ ಸರ್ವ ಅಂಗಾಂಗವನ್ನ ಬೆಚ್ಚ ಬೆಚ್ಚ ತೋರಿಸು. ನಿನ್ನ ತುಟಿಯ ಕಚ್ಚೆ ಶೀಲದ ಮಕ್ಕಳು ತರುತ್ತಾನೆ ಈ ರಂಗೇಗೌಡ. ಬಾರೇ ಬಲ್ ಬಲ್ ಬ ಕಾಮದ ಮತ್ತಿನಲ್ಲಿ ಯಾರು ಇಲ್ಲದ ಹೊತ್ತಿನಲ್ಲಿ ನಮ್ಮತ್ತಿಗೆ ಶೀಲಕ್ಕೆ ಮತ್ತಿಗೆ ಹಾಕಲು ಬಂದ ನಿನ್ನ ಕೊತ್ತಿಗೆಯನ್ನು ಕಡೆದು ಬಿಡುತ್ತೇನೆ ಮಗನೇ. ಸೀತಾ ಮಾತೆಯನ್ನು ಕಾಪಾಡಲು ಅನುಭವತ್ತಾನಂದ್ರೆ ಇವನು ಯಾವನು ಶ್ರೀರಾಮ ಬಂದನಲ್ಲ ಪಾರ್ವತಿ. ನಿನ್ನ ಶೀಲಕ್ಕೆ ಸಾರತೆ. ನಮ್ಮತ್ತಿಗೆ ಅಷ್ಟೇ ಯಾಕು ಹೆಣ್ಣಿನ ಬಗ್ಗೆ ಕೆಟ್ಟ ವಿಚಾರ ಮಾಡಿ ಅನಾಚಾರ ಗೊತ್ತಿಲ್ಲದೆ ಆಚಾರ ಬಿಟ್ಟು ಅತ್ಯಾಚಾರ ಮಾಡುವ ನಿನ್ನಂತ ಗಾಂಡುರನ ಮಕ್ಕಳನ್ನು ರಂಡವನ ಚಂಡಾರಲೆಂದು ಹೊಟ್ಟು ಬಂದ ಗಂಡು ಬೆಟ್ಟಿನ ನಾಡಿನ ಗಂಡುಕನು ಏ ಪ್ರಚಂಡ ಪಂಡ ಪರಶುರಾಮ. ಲೇ ಲೇ ಬಡವಿಕಾರಿ ಶ್ರೀರಾಮ, ಸಮಸ್ತ ನಾಡಿನ ಪ್ರಜೆಗಳ ಜನನಾಯಕ ಈ ರಂಗೇಗೌಡ. ಈ ಗಂಧದ ನಾಡಿನಲ್ಲಿ ಗರ್ಜಿಸುವ ಗೌಡರ ದೇಹವು
ಶರಣಾಗೋ. ಶರಣಾದವರ ತಲೆ ಕಾಯುವುದು ಈ ಗೌಡನ ಧರ್ಮ. ಬಂಡ ವಿಲಿಸರ ಒಂದವನು ಚಂಡಾಡಿ ಕೆತ್ತಾರಿನ ವಿಜಯ ಜ್ಯೋತಿ ಮಗಲು ಎತ್ತರಕ ಬೆಳಗಿಸಿದ ಕ್ರಾಂತಿವೀರ ಸಂಬಲರಾಯನ ಹೊಟ್ಟೆರ ನಾಡೈತೆ. ಛತ್ರದುರ್ಗ ಕಲ್ಯಾಣ ಕೋಟೆಯಲ್ಲಿ ನುಗ್ಗಿ ಬರುವ ವೈರಿ ಸೈನ್ಯವನ್ನು ಛತ್ರ ಮಾಡಿ ಏತ ಭೂಮಿಯಲ್ಲಿ ಗೆದ್ದ ವೀರ ಮದಕರಿ ಆಳಿದ ಬೀಡೈತೆ. ಎದ್ದಲೇ ಪ್ರಾಣವೆಂದು ತಿಳಿದು ನಾಡಿನ ಜನರ ಒಳಿತಿಗಾಗಿ ಸಂವಿಧಾನ ರಚಿಸಿದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜನಿಸಿದ ಜನ್ಮಭೂಮಿ ಕಣು ನಮ್ಮ ಪುಣ್ಯ ಭಾರತ ದೇಶ. ಎಂತ ದೇಶಭಕ್ತರಿಗೆ ಮೋಸ ಮಾಡಿದ್ದು ನಮ್ಮಂತ ದುಡ್ಡು ಇದ್ದ ದೊಡ್ಡ ದಿನಗಳು ಶ್ರೀರಾಮ್. ಗೆಳೆತನ ಮಾಡುದು ನನ್ನಂತ ದುಡ್ಡು ಇದ್ದವನ ಗೆಳೆತನ ಮಾಡು. ಹಣದ ಮಳೆಯನ್ನೇ ಹರಿಸುವೆ. ಹಣದ ಆಸೆಗೆ ಹೆಣ್ಣಿನ ಮಾನ ಒತ್ತಿಡುವ ತಲೆ ಹಿಡ್ಕೊಂಡಲ್ಲೇ ಏ ಶ್ರೀರಾಮ್. ಚಂದವಾದ ಸಂಡದ ನಮ್ಮ ಸಂಸಾರವನ್ನು ಮನವನ್ನಂತೆ ಕಾಡುವ ನಿನ್ನಂತ ಮಂದ ಬುದ್ಧಿಯ ಮನುಷ್ಯರಿಗೆ ಗಂಧಲಗುಳೆ ಗಾರ್ಜಿಸುವ ಹೊಣೆ ಅರ್ಥಾತ್ ಕಂಡ ಕಾರಿನ ಪಂಡರೈತ ಏ ಶ್ರೀರಾಮ್. ರೆಡ್ಡಿಯ ಕುಲದಲ್ಲಿ ಬಂಗಾರದ ಕಡ್ಡಿಯಂತೆ ಬೆಳೆದು ನಿಂತಿದೆ ನಮ್ಮ ದೊಡ್ಡದಾದ ಗೌಡರ ಮನಿತನ. ನನ್ನ ಮೇಲೆ ಮಾಡಿದ್ರೆ ಶ್ರೀರಾಮ್ ನೀ ಹಗೆತನ. ಈ ರಂಗೇಗೌಡ ರೌದ್ರಮಯ ರುದ್ರ ನಿನ್ನ ಪಾಲಿಗೆ ಆಗಬೇಕಾಗುತ್ತದೆ 10 ತಲೆ ರಾವಣ. ಯದಾ ಯದಾ ಹಿ ಧರ್ಮಶ್ಯ ನಾನಿರ್ವಾತೆ ಭಾರತ ಅಭಿವೃದ್ಧಾನಂ ಅಧರ್ಮಶ್ಯ ತಲಾತ್ಮನಾಂ ಸೃಜನ್ಯಹಂ ಪರಿತ್ರನಾಂ ಸಾಧೂನಾಂ ವಿನಾಶಾನಾಂ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾಮೇ ಸಂಭಮೇ ಉಗೆ ಉಗೆ. ಅರ್ಥವಿಲ್ಲದೆ ಅನರ್ಥ ಮಾತನಾಡಿ ಸುಳ್ಳ ಕಾಲ ವ್ಯರ್ಥನ ಮಾಡಬೇಡ. ನಾನು ಸಾಕು ಕೇಳ ಶಾಕಾಗಲ್ಲ. ಈ ಗೌಡ ಕುರುಕ್ಷೇತ್ರ ಚಕ್ರವ ರಚಿಸಿ ಅನ್ನ ತರ ನಿನ್ನ ಸಂವರ್ಷ ಬಿಡುವರು. ಇತರ ಅರ್ಥ ತಿಳ್ಕೊರು ಗೌಡ. ಯಾವಾಗ ಧರ್ಮ ಉನ್ನತಿ ಆಗೋದು ಆವಾಗ ನಾನು ಅವತಾರ ಮಾಡುತ್ತೇನೆ ಎಂದು ಸಾಧು ಸಜ್ಜನ ರಕ್ಷಣೆಗಾಗಿ ದುಷ್ಟರ ವಿನಾಶಕ್ಕಾಗಿ ಅವತಾರ ಮಾಡುತ್ತೇನೆ ಎಂದು ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಈ ಕಲಿಯುಗದಲ್ಲಿ ರಾಜಕೀಯ ರಂಗೇಗೌಡರ ಅವತಾರ ಹೆಚ್ಚಾಗಿದೆ. ಈ ರಂಗೇಗೌಡರ ಹೊಡೆತಕ್ಕೆ ಧರ್ಮದಾರಿ ಬಿಟ್ಟಿತು, ನ್ಯಾಯ ನೀತಿ ಬಿಟ್ಟಿತು. ನನ್ನ ಕೋದಾಗ್ಲಿ ನಿನ್ನ ಸುಟ್ಟಿತು ಶ್ರೀರಾಮ್. ಕಾರ್ಯಸುದಾಸಿ ಕರ್ಣೆಷ್ಟು ಮಂತ್ರಿ ಪೂಜಷ್ಟು ಮಾತ ರೂಪೆಷ್ಟು ಲಕ್ಷ್ಮಿ ಚರ್ಯಾದರಿತ್ರ ಸೇನೆ ಸುರಂಬ. ಎಂತ ಹೆಣ್ಣಿಗೆ ತಾನು ನಾವು ಕೊಟ್ಟ ಪುಣ್ಯ ಭಾರತ ದೇಶ ನಮ್ಮದು. ಹೆಣ್ಣು ಅಂದರೆ ಈ ಗೌಡನಿಗೆ ಬೆನ್ನೆ ಇದ್ದಂಗೆ ಕಾವ ಕೊಡ್ತಾ ಇರ್ತಾನೆ. ಓಂ ಸರ್ವಮಂಗಳ ಮಾಂಗಲ್ಯ ಸೇನಾ ಸರ್ವರ್ಥ ಸಾಧಿಕೆ ಶರಣ್ಯತ್ರ್ಯಂಬಿಕೆ ಗೌರಿ ನಾರಾಯಣೇ ನಮಸ್ತುತೆ. ಎಂತ ಹೆಣ್ಣನ್ನು ಪೂಜಿಸು, ಗೌರವಿಸು, ಆರಾಧಿಸು. ಪಾರ್ವತಿ, ಶ್ರೀರಾಮ ಬಂದ ಅಂತ ಇಂದು ನೀನು ಉಳಿದುಕೊಂಡೆ. ನೆಕ್ಸ್ಟ್ ಟೈಮ್ ಬರ್ತೀನಿ. ಹೋಗಲೇ ಹೋಗು ಅಂದು ರಾವಣ ಸೀತನ ಕೆಳಕ್ಕೆ ಶ್ರೀರಾಮನ ಕೈಯಿಂದ ಸತ್ತ. ಇವತ್ತು ನಮ್ಮ ಅತ್ತಿಗೆನ ಕೆಳಕ್ಕೆ ಏ ಪಂಡ ಪರಶುರಾಮನ ಕೊಲೆಯಿಂದ ಸಾಯಬೇಡ. ಅತ್ತಿಗೆ ನಿನಗೇನಾಗಿಲ್ಲ ತಾನೆ? ಒಳಗೆ ನಡೆಯಿರಿ. ಮೈದನ ಏನಿಲ್ಲಪ್ಪ, ಸರಿಯಾದ ಸಾಯಿಗೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ಯಾ. ತೀರನಪ್ಪ ನನ್ನ ಮೈದನ. ಬಾರಪ್ಪ
ನಿಮ್ಮಣ್ಣನವರು ಎಲ್ಲರೂ ಹೊಲಕ್ಕೆ ಹೋಗಿದ್ದಾರೆ. ನಾವು ಬುದ್ಧಿ ತೆಗೆದುಕೊಂಡು ಹೊಲಕ್ಕೆ ಹೋಗೋಣ ಬಾ ಮೈದನ. ಆಯ್ತು ಅತ್ತಿಗೆ ನಡ್ರಿ. मेरा नाम वक्रतुंड। मेरा सब काम धर्म से नहीं अधर्म से होता है। वक्रतुंड महाकाय सूर्यकोटि समप्रभा निर्विघ्नं कुरु मे देव सर्वकार्येषु सर्वदा। ಇದೇನಪ್ಪ ಕಳ್ನಾಯಕಿನ ವೇಷದಲ್ಲಿ ಬಂದು ಒಳ್ಳೆ ನಾಕಿನಿಂದ ಶ್ಲೋಕ ಹೇಳ್ಯಾನ. ಭೂಲೋಕದಾಗ ಪೂಜಾರಿ ಅದಾನ ಅಂತ ನಾರಿಯರ ಹಿತ ಚಿಂತಕ ನಕ್ಕು ನಟನೆ ಮಾಡುವ ನಯ ವಂಚಕ. ನಾಂದವರ ನರಕ ತೋರಿಸುವ ನರಕಾಧೀಶ ಈ ವಕ್ರತುಂಡ. ನಂದು ಶ್ರೀರಾಮನ ಕ್ಯಾರೆಕ್ಟರ್ ಅಲ್ಲ, ಪಕ್ಕ ಪಕ್ಕ ರಾವಣನ ಕ್ಯಾರೆಕ್ಟರ್. ಐ ಆಮ್ ದೇವಿಲ್ಲನ್. ಆದರೆ ಆ ರಂಗೇಗೌಡನ ತಂಗಿ ರೇವತಿ ಸ್ವರ್ಗ ಲೋಕವನ್ನು ನಾಚಿಸುವ ಅಪ್ಸರೆ. ಅಂಧದ ಅರಗಿನೇ ರೇವತಿಯನ್ನು ಅನುಭವಿಸದೆ ಬಿಡಲಾರೆ. ಲೇ ಬಡ್ಡಿ ಮಗನೇ ರವಿ, ನಮ್ ಬಾಸ್ ಇರ್ತ ಸಾಕ್ಷಿ ಹೇಳಿ ಏನು?
ಬಾಸ್ ನಿಮ್ ವಿರುದ್ಧ ಸಾಕ್ಷಿ ಅಂತೇಳಿ ಕೋರ್ಟ್ಗೆ ಹೊರಟಿದ್ದ. ಅದೇ ದಾರಿಯಲ್ಲಿ ಅಡ್ಡಗಟ್ಟಿ ಕಿಡ್ನಾಪ್ ಮಾಡಿಕೊಂಡು ಬಂದಿದ್ದೇವೆ. ಏ ಅಜ್ಜ ಏ ಕುತ್ತೆ ಸಿಕ್ಕಾಕೊಂಡ್ಬಿಟ್ಟಿಯ. ನನ್ನ ವಿರುದ್ಧ ಹೇಳಲು ಎಷ್ಟು ಧೈರ್ಯ ಮಗನ ನಿನಗೆ ಸಾಕ್ಷಿ. ಈ ವಕ್ರತುಂಡ ಮೊದಲೇ ಮೊಂಡ ರೌದ್ರಮಯ ರಾಕ್ಷಿ. ಲಕ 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 ಹೌಳ ಹೌಳ ಕ್ಷಣದಲ್ಲಿ ಹಾರುವುದು ಮಗನ ನಿನ್ನ ಪ್ರಾಣ ಪಕ್ಷಿ. ತುಂಡ ನೀನು ನನ್ನೇ ಹಚ್ಚಿದ್ರು ಸರಿ, ಮಣ್ಣಲ್ಲಿ ಹಾಕಿ ಮುಚ್ಚಿದ್ರು ಸರಿ. ನಿನ್ನ ಮಾತ್ರ ಒಲೆ ಸುಲಿಗೆ ಮಾಡಿ ಅತ್ಯಾಚಾರ ಮಾಡು ನಿನ್ನನ್ನು ಎಲ್ಲಿಗೆ ಏರಿಸದೆ ಬಿಡಲಾರೆ. ಏ ಕಲಿಕಾ ಕುತ್ತ, ನೀನು ಇವತ್ತು ಎಡಗಡೆಯಿಂದ ಎದ್ದು ಬಂದಿದ್ದೀಯ ಅಂತ ಕಾಣುತ್ತೆ. ಗಂಧದ ಮರಗಳನ್ನು ಕಡಿದು ವಿದೇಶಕ್ಕೆ ರಾಜಾರೋಷವಾಗಿ ಸಾಗಿಸಿ ಜಂಗಲ್ ಕಟ್ಟಾಯಗರೆಂಬ ಅಭಿವೃದ್ಧಿ ಪಡೆದಿದ್ದಾರೆ ನಮ್ಮ ಬಾಸ್ ವಕ್ರತುಂಡ. ನಾನೇ ಯಾರು ಗೊತ್ತೇನು? ನ್ಯಾಯವೇ ನನ್ನ ಉಸಿರು, ಕರ್ತವ್ಯ ನನ್ನ ದೇವರನ್ನು ತಿಳಿದು ನನ್ನ ನಾಡನ್ನು ಕಾಪಾಡಲೆಂದು ನಿಮ್ಮಂತ ಕೆಟ್ಟ ಹುಳರು ಒಟ್ಟಡಗಿಸಿದ ಫಾರೆಸ್ಟ್ ಆಫೀಸರ್ ಮಗ ಪ್ರಕಾಶ್ ಕುಮಾರ್ ಇದ್ದೇನೆ. ಫಸ್ಟ್ ಆಗಿ ಡ್ಯೂಟಿಗೆ ಬಂದಾಗ ನಿಮ್ಮಪ್ಪ ಹೊಲೆ ತರ ಮೆರ್ದ. ಮುಂದೇನಾಯ್ತು ಗೊತ್ತಾ? ನಮ್ ಬಾಸ್ ಬೀಸಿದ ಬಲೆಗೆ ಸೇಫ್ ಸತ್ತು ಸಮಾಧಿ ಆದ. ನಿಮ್ಮಪ್ಪ ಪ್ರಕಾಶ್ ಕುಮಾರ್ ಸತ್ಯಮೇವ ಜಯತೆ ಸಾಯ ಕುಮಾರ್ ಗತೆ ಡೈಲಾಗ್ ಹೊಡೆದು ನನಗೆ ಆರ್ಡರ್ ಮಾಡಿ ನನ್ನ ಲಿಮಿಟ್ ಬೋರ್ಡ್ ದಾಟಿದ. ನನ್ನ ಬಂದೂಕಿನ ಗುಂಡಿಗೆ ಸಿಕ್ಕು ಮಲ್ಡರ್ ಆಗಿಬಿಟ್ಟು. ಏ ಪಾಪಿ, ನಮ್ಮಪ್ಪಳು ಕೊಂದವ ನೀನೇ ಏನು? ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ. ಲೇ ಬಚ್ಚ, ದೊಡ್ಡ ಎಂತವರನ್ನು ನಿದ್ದಿಗೆಡಿಸಿ ಬಿಡುತ್ತೆ. ಮೇಲಿನ ಅಧಿಕಾರಿಗಳಿಗೆ ಲಂಚವನ್ನು ಕೊಟ್ಟು ಆ ಕೇಸನ್ನು ಅಲ್ಲಿ ಕ್ಲೋಸ್ ಮಾಡಿಸಿಬಿಟ್ಟೆ. ವಕ್ರತುಂಡ ನಿಮ್ಮಪ್ಪ ಎನ್ಕೌಂಟರ್ ಮಾಡ್ತೀನಂತ ನಮ್ಮ ರಷ್ಯ ಗುವೆಗೆ ನುಗ್ಗಿದ. ನಮ್ಮ ಬಾಸ್ ಅವನಿಗೆ ಕೌಂಟರ್ ಕೊಟ್ಟು ಅವನನ್ನು ಪರಮಾತ್ಮನ ಪದಕ್ಕೆ ಪಾರ್ಸಲ್ ಮಾಡಿಬಿಟ್ರು. ನಿಮ್ಮಂತ ದುಷ್ಟ ನಾವ ಸಲುವಾಗಿ ಶ್ರೀರಾಮ ಕಲಿಯುಗ ಅವತಾರ ಎತ್ತಿ ಬರುತ್ತಾನೆ. ಏನ್ ಶಾಕ್ ಆಯ್ತಾ? ನಿನಗೆ ಶಾಕ್ ಆಗ್ಲಿ ಅಂತಾನೆ ಹರಿತಾದ ಚಾಕು ಹೊರಗೆ ತೆಗೆದಿದ್ದು. ಪೊಲೀಸ್ ಪವರ್ ಐತಂತ ನಿಮ್ಮಪ್ಪ ನನ್ನ ಟವರ್ ಕಂಬಕ್ಕೆ ಕಟ್ಟಿ ಹೊಡೆದ. ಅದಕ್ಕೆ ಅವನ ಸುಮ್ಮನೆ ಬಿಡ್ತೀನ? ನೆವರ್. ಇದು ನನ್ನ ಕಾಡು, ಇದು ನಾ ಕಟ್ಟಿದ ನಾಡು. ಇಲ್ಲಿ ನಾನು ಬಿಡುಗಿದರೆ ಇಡೀ ಅಂಡರ್ ವರ್ಲ್ಡ್ ಅದರಿ ಹೋಗುತ್ತೆ. ನಾನು ಗರ್ಜನೆ ಮಾಡಿದೆ ಅಂದ್ರೆ ಪ್ರಾಣಿ ಸಂಕುಲವೇ ಅದರಿ ಹೋಗುತ್ತೆ. ಇದು ವಕ್ರತುಂಡನ ಕೋಟೆಗಳು. ಬಾಡಿ ಗಾರ್ಡ್ಸ್, ಈ ಹೊಲಸು ವೇಸ್ಟ್ ಬಾಡಿಯನ್ನು ನನ್ನ ಗೆಸ್ಟ್ ಹೌಸಿನಲ್ಲಿ ಹೂತಾಕಿ ಮೇಲೆ ಹೂವಿನ ಗಿಡ ನಟ್ಟುವೆ. ಓಕೆ ಬಾಸ್, ಬೇಗ ಈ ಬೋಡಿನ. ಈ ವಕ್ರತುಂಡ ಒಲಿದವರಿಗೆ ಹೂ ಆಗ್ತಾನೆ, ಮುನಿದವರಿಗೆ ಮೇಡಿ ನಾಗರಾವಾಗ್ತಾನೆ. ನನಗೆ ಹವಾ ತೋರಿಸಲು ಬಂದ್ರೆ ಅವರ ಶವ ಸ್ಮಶಾನ ಸೇರುವುದು ಖಂಡಿತ.
ಮೈ ಗಾಡ್, ಬಿರಿಯಾನಿ ಬಂದು ಬಾಯಿಗೆ ಬಿತ್ತಲ್ಲ. ಓ ಮೈ ಡಿಯರ್ ಸ್ವೀಟ್ ಹಾರ್ಟ್, ಬಂದು ಬಿಟ್ಟಿಯ ಕನಸಿನ ಲೋಕದ ರಾಣಿ. ನೀವು ಯಾರು? ನಿಮ್ಮ ಪರಿಚಯವೇ ನನಗಿಲ್ಲ. ಅಂದರೆ ಮೊದಲೇ ನನ್ನ ಪರಿಚಯ ನಿಮಗಿದೆ? ತುಂಬಾ ಚೆನ್ನಾಗಿ ಗೊತ್ತು ಚಿನ್ನ. ಹೆಂಗ ಮರಿಲಿ ನಿನ್ನ? ಹೈಸ್ಕೂಲ್ ಕಲಿಯೋ ಹೊತ್ತಿನಲ್ಲಿ ಪ್ರೀತಿಯ ಮತ್ತು ಬರೆಸಿ ಕೆನ್ನೆಗೆ ಮುತ್ತು ನೀಡುವ ಸಮಯದಲ್ಲಿ ಮೆತ್ತಗೆ ಪಟ್ಟಣಕ್ಕೆ ಹಾರಿ ಹೋದ ಪಾರಿವಾಳಕ್ಕೆ ನನ್ನ ಪರಿಚಯ ಇಲ್ವಾ? ನನಗೆ ಗೊತ್ತಿಲ್ಲ, ಸ್ವಲ್ಪ ಬಿಡಿಸಿ ಹೇಳಿ. ಆನೆ ಬಂತೊಂದಾನೆ, ಯಾವೂರಾನೆ? ಬಿಜಾಪುರದಾನೆ. ಇಲ್ಲಿಗೇಕೆ ಬಂತು? ಕಬ್ಬಿನ ಸಾಲಾಗ ಒಯ್ಯಾಕ ಬಂತು. ಯಾರೇ ಯಾರೇ ಬುಲ್ಬುಲ್, ಈಗ ನೆನಪಾಯ್ತಾ? ಓ ಮೈ ಗಾಡ್, ಒಕ್ಕತುಂಡ ನೀನಾ? ಅಂದು ನಾನು ಎಷ್ಟು ಬೇಡ ಬೇಡ ಅಂದರು ನನ್ನನ್ನು ಕಬ್ಬಿನ ಗದ್ದೆಯಲ್ಲಿ ಮುದ್ದಿಸಲು ಕರೆದೆ. ಅಂತ ಕೆನ್ನೆಗೆ ಕೊಟ್ಟಿದ್ದು ಮರೆತು ಬಿಟ್ಟೆಯಾ? ರೇವತಿ, ಅವತ್ತು ನನಗೆ ಕೊಟ್ಟ ಏಟಿನ ರುಚಿ ನಿನ್ನ ಮೇಲೆ ಚಪಲ ಜಾಸ್ತಿ ಮಾಡಿದೆ. ಬೇಗನೆ ಬಂದು ನೀಡೊಂದು ಮುತ್ತಿನ ಕಾಣಿಕೆ. ಒಕ್ಕತುಂಡ, ಒಕ್ಕತುಂಡ, ಹಳೆಯ ದ್ವೇಷವನ್ನು ನನ್ನ ಮೇಲೆ ಇಟ್ಟುಕೊಂಡು ವಿಷ ಕಕ್ಕಲು ಬಂದರೆ ನಿನ್ನ ಕಣ್ಣನ್ನು ಕಿತ್ತು ಹಲ್ಲು ಮುರಿಯಬೇಕಾಗುತ್ತದೆ. ನಿನ್ನ ಯೌವನ ತುಂಬಿ ತುಳುಕುವ ಬಲುವಿಗೆ ಗಾಳಿ ತುಂಬಲು ಬಂದ ಗೂಳಿಕನೇ ಈ ವಕ್ರತುಂಡ. ಗಾಂಚಾಲಿ ಮಾಡದೆ ಚಂಚಲ ಮನಸ್ಸಿನಿಂದ ಮಂಚಕ್ಕೆ ಬಂದು ಸುಖವನಿಸುವರೇ ನನ್ನ ಬಂಗಾರೆ. ಪ್ಲೀಸ್ ನನ್ನನ್ನು ಬಿಟ್ಟು ಬಿಡು, ನಾಳೆ ಬಂದು ಮೀಟ್ ಆಗ್ತೀನಿ. ತೊಡೆ ಕಾಣು ಹಾಗೆ ಮಿಡಿ ತೊಟ್ಟು ನಿನ್ನ ನೋಡಿದರೆ ಎಡೆ ಎತ್ತಿ ಆಡದೆ ಬಿಡಲಾರ ನನ್ನ ಮಿಡಿನಾಗರ. ಪ್ಯಾಷನ್ ಅರ್ಬಿ ತೊಟ್ಟು ಟೆನ್ಷನ್ ಕೊಡುವ ನಿನಗೆ ಸೀಲ ಕಳೆದು ಪ್ರಮೋಷನ್ ಕೊಡಲೇಬೇಕು. ಪ್ಯಾಷನ್ ಅದು ನನ್ನ ಹಾಬಿ. ಅದನ್ನು ಪ್ಯಾಷನ್ ಅರಿವಿ ತೊಟ್ಟು ನಡೆಯುವುದು ಈ ಕಲಿಯುಗದಲ್ಲಿ ತಪ್ಪೆ? ಭಾರತದ ಸಂಸ್ಕೃತಿ ಮಹಿಳೆಯರು ಹೆಂಗಿರ್ಬೇಕು ಗೊತ್ತಾ? ಹಣೆಗೆ ಕುಂಕುಮ, ಕೈಗೆ ಹಸಿರು ಬಳಿ, ತಲೆ ತುಂಬ ಸೆರಗ ತೊಟ್ಟು ಹೊಂಟ್ರೆ ಸಾಕು ಅಂತವ್ರು ನಿಂತು ಕೈ ಮುಗಿತಾರೆ. ಅರಿವಿ ತೊಟ್ಟರೆ ಏನಾಗುತ್ತೆ ಈ ಕಲಿಯುಗ? ಹತ್ತೋರ ಗೌಡನ ತಂಗಿ ನೀನು, ನೀನ ಈ ರೀತಿ ಅರಬೆತ್ತಲೆ ಅರಬಿ ತೊಟ್ಟು ಹೊಂಟ್ರೆ ಹರಿಯಾದ ಹುಡುಗರಷ್ಟೇ ಅಲ್ಲ, ಮೊಪ್ಪನ ಮುದಕನು ಒಂದ್ ಚಾನ್ಸ್ ಕೇಳ್ತಾನೆ ಗೊತ್ತಾ? ಹೆಣ್ಣೆಂದರೆ ತಪ್ಪು ಅಂತ ಹೇಳ್ತಾ ಇದ್ದೀರಾ? ಹೆಣ್ಣು ಮಾಡುವ ತಪ್ಪಾದರೆ ಏನು? ತೊಡೆ ಕಾಣು ಹಾಗೆ ಮಿಡಿ ತೊಟ್ಟು ಬಾರು ಪಬ್ಬು ಡಿಸ್ಕೋ ಅಂತ ತಿರುಗೋದು ತಪ್ಪಲ್ವಾ? ಅದು ಕಾಲೇಜ್ ಕಲಿಯೋ ಹೊತ್ತಿನಲ್ಲಿ ಲಾಜಿಗೆ ಹೋಗಿ ಮೋಜು ಮಾಡಿ ಬರುವುದು ತಪ್ಪಲ್ವಾ? ಹರಿಯದ ಹುಡುಗರು ಮನಸ್ಸು ಕೆಡಿಸಿ ಮೋಸ ಮಾಡಿ ಪ್ರಾಣ ತೆಗೆಯೋದು ತಪ್ಪಲ್ವಾ? ಅದು ಹಣೆ ಬರಹ. ಹಣೆ ಬರಕ್ಕೆ ಹೊಣೆ ಯಾರು? ಸಜ್ಜನ ನಾರಿಯರ ಕಾಲ್ ಗೆಜ್ಜೆ ಸದ್ದು ಕೇಳಿದ್ರೆ ಸಾಕು ಸರೆದು ದಾರಿ ಬಿಡುತ್ತೆ ನಮ್ಮ ಸಮಾಜ ಜನ. ಮುಚ್ಚಿಡಬೇಕಾದ ವಸ್ತುವನ್ನು ನೆಚ್ಚಳವಾಗಿ ತಿಳಿದಿಡುವ ನಿನ್ನ ಕಾಮುಕತನದಿಂದ ನೋಡುತ್ತೆ ಸಮಾಜ ಜನ. ಒಂದು ಹೆಣ್ಣು ಹೊರಗಡೆ ಹೊರಟರೆ ಸಾಕು ಕಾಮುಕ ಕಣ್ಣಿಂದ ನೋಡುತ್ತದೆ ಈ ಸಮಾಜ. ಅವರು ನೋಡುವ ನೋಟದಲ್ಲಿರಬೇಕು ಆ ಕೆಟ್ಟತನ. ಈ ರೀತಿ ಪ್ಯಾಷನ್ ಅರ್ಬಿ ತೊಟ್ಟು ಟೆನ್ಷನ್ ಕೊಡುವ ನಿನಗೆ ಮುಪ್ಪ
ಮುಪ್ಪಾನ ಮುದುಕನು ಜಲ ಸುರಿಸಿ ಕೈಯಲ್ಲಿರೋ ಕೋಲನ್ನು ಬಡಿಸುತ್ತಾನೆ ಗೊತ್ತಾ? ನೋಡು, ನಾನು ಸಂಪ್ರದಾಯದ ಹೆಣ್ಣು. ಅಂತ ಕೆಟ್ಟ ಹೊಲಸ ಆಸೆಯನ್ನು ಬಿಟ್ಟು ಬಿಡು. ಮುಂಜಾನೆ ಮನೆ ಮುಂದೆ ರಂಗೋಲಿ ಹಾಕು ನಿನಗ ಇಷ್ಟು ಸೊಕ್ಕಿರ್ಬೇಕಾದ್ರ ನಿನ್ನಂತ ಯೌವನ ತುಂಬಿದ ಗ್ರೌಂಡಿನೊಳಗ ಗಂಗೂಲಿ ತರ ಬ್ಯಾಟ್ ಬೀಸೋ ಹುಲಿ ನಾನು. ನನಗೆ ಅಷ್ಟಿರ್ಬೇಡ. ಯಾಕೆ ಯಾಕೆ ನೀ ನನ್ನ ಲವ್ ಮಾಡಲ್ಲ ಅಂತೀಯ? ನನ್ನಲ್ಲಿ ನಂದ ಇಲ್ವಾ, ಚಂದ ಇಲ್ವಾ, ಕಲರ್ ಇಲ್ವಾ ಕೊರಡನ ಕೊಂಟನ? ಲಕ್ಷ ಬೇಕಾ, 10 ಲಕ್ಷ ಬೇಕಾ, ಕಾರ್ ಬೇಕಾ? ಬಾಯ್ ಬೆಚ್ಗೆ ಮಕ್ಕದ ಮೇಲೆ ಬಿಸಾಕಿ ಬಿಡ್ತೀನಿ. ಬಟ್ ಇವತ್ತು ಒಂದ್ ರಾತ್ರಿ ನೀ ನನಗ್ ಬೇಕು, ಬೇಕೇ ಬೇಕು. ಬರ್ತೀಯ ಇಲ್ಲ ನಿನ್ನ ಅಜ್ಜಿ ಎತ್ತಾಕೊಂಡ್ ಹೋಗ್ಬಿಡ್ಲ. ಇವನಿಗೆ ಮಾತಿನಲ್ಲೇ ಮರೆಮಾಡಿ ಹೋಗುವುದೇ ಜಾಣತನ. ನೋಡಿ, ನನಗೆ ನೀವಂದ್ರೆ ತುಂಬಾ ಇಷ್ಟ. ಆದ್ರೆ ಆ ಕೋಪ, ಆ ದ್ವೇಷ ನೋಡಿದ್ರೆ ನಂಗೆ ತುಂಬಾ ಭಯವಾಗುತ್ತೆ. ಹೌದಾ? ಇದನ್ನು ಮೊದಲೇ ಹೇಳಿದ್ದರೆ ನೀ ಬರು ದಾರಿಗೆ ಆಸೆಯನ್ನೇ ಹಾಸುತ್ತಿದ್ದೆ. ನನ್ನ ಅರಸಿರಾದೆ ನನ್ನ ಅರಮನೆಗೆ ಬಂದಾಯ್ತು. ಹೌದು ರಾಜ, ರವಿಕೋಟಿ ತೇಜ. ಐ ಲವ್ ಯು ಟು ರೇವತಿ. ನಿನ್ನ ಮೊದಲ ಪ್ರೇಮ ಗೀತೆಯನ್ನು ನುಡಿಸೊಂದು ಒಂದು ಪ್ರೇಮ ಗೀತೆ. ಬಾ ನನ್ನ ರಣಧೀರ, ನಿನಗಾಗಿ ತೆರೆದಿದೆ ಈ ಹೃದಯ.
ಈ ವಕ್ರತುಂಡನ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ. ಇವನು ಒಮ್ಮೆ ಕಣ್ಣಿಟ್ಟ ಎನ್ನನ್ನು ಮುಟ್ಟದೆ ಬಿಟ್ಟಿಲ್ಲ. ಈ ನನ್ನ ಕಣ್ಣಲ್ಲಿ ಮಣ್ಣು ಹಾಕಿದ ರೇವತಿ ನಿನ್ನ ಶೀಲ ಈ ವಕ್ರತುಂಡನಿಗೆ ಆಹುತಿ. ಹಾವಲ್ಲಿ ಹಲ್ಲಲ್ಲಿ ವಿಷ, ಸೇವಗೆ ಬಾಲಲ್ಲಿ ವಿಷ. ಈ ವಕ್ರತುಂಡನಿಗೆ ಮೈ ತುಂಬ ವಿಷ. ರೇವತಿ, ನನ್ನ ಕಣ್ಣಲ್ಲಿ ಮಣ್ಣು ಹಾಕಿದ ನೀನು ಬರ್ತೇನೆ. Yeah.